प्यार करे सम्मान करे भरपूर करे सत्कार। पांच तत्व से सजा हुआ है ये अपना संसार। प्यार करे सम्मान करे भरपूर करे सत्कार। जल थल तेज पवन गगन ये जल थल तेज पवन गगन ये मिला है जो उपहार। प्यार करे सम्मान करे भरपूर करे सत्कार। प्यार करे सम्मान करे भरपूर करे सत्कार। देती पालना हमको सदा जो वो है धरती माँ। देह बनी है इस मिट्टी से जिसमें है आत्मा। देती पालना हमको सदा जो वो है धरती माँ। देह बनी है इस मिट्टी से जिसमें है आत्मा। ज्योति बिंदु है रूप हमारा शांति है संस्कार। ज्योति बिंदु है रूप हमारा शांति है संस्कार। प्यार करे सम्मान करे भरपूर करे सत्कार। प्यार करे सम्मान करे भरपूर करे सत्कार। बहती नदियाँ कहती हमसे बढ़ता चल तू बढ़ता चल। बहती नदियाँ कहती हमसे बढ़ता चल तू बढ़ता चल। बहती पवन सा नील गगन में उड़ता चल तू उड़ता चल। महकी पवन सा नील गगन में उड़ता चल तू उड़ता चल। निर्मल शीतल जल सावन कर बनना तारणहार। प्यार करे सम्मान करे भरपूर करे सत्कार। प्यार करे सम्मान करे भरपूर करे सत्कार। ತೆಯಲ್ಲಿ ವಿಜ್ಞಾನದ ಸಾಧನೆಗಳಿಗೆ ಧನ್ಯವಾದಗಳನ್ನು ತಿಳಿಸೋಣ. ಯಾವುದರಿಂದ ಈಶ್ವರಿಯ ಸೇವೆಯನ್ನು ಮಾಡುವುದು ವಿಜ್ಞಾನದಿಂದ ಬಹಳ ಸಹಜವಾಯಿತು. ಜನರಿಗೆ ಸಂದೇಶವನ್ನು ಕೊಡುವುದು ಸಹಜವಾಗಿದೆ. ಈ ಸಾಧನೆಗಳಿಗೆ ಸಂಪೂರ್ಣ ಬ್ರಾಹ್ಮಣ ಪರಿವಾರದವರ ಕಡೆಯಿಂದ ಬೇಹದ್ದಿನ ಧನ್ಯವಾದಗಳು. ಈಗ ಕೊನೆಯಲ್ಲಿ ನಾವು ಯಾವ ಆತ್ಮಗಳ ಧನ್ಯವಾದವನ್ನು ಹೇಳುತ್ತೇವೆ, ಅವರು ಬಹಳ ವಿಶೇಷವಾಗಿದ್ದಾರೆ. ನಾವಂತೂ ಪಾರಲೌಕಿಕ ಅಲೌಕಿಕ ತಂದೆಗೆ ಧನ್ಯವಾದಗಳನ್ನು ತಿಳಿಸಿದೆವು. ಜೊತೆಯಲ್ಲಿ ಲೌಕಿಕ ತಂದೆ ತಾಯಿಗಳಿಗೆ ಧನ್ಯವಾದಗಳನ್ನು ತಿಳಿಸೋಣ. ಇಡೀ ಕಲ್ಪದ ಒಳಗಡೆ
84 ಜನ್ಮಗಳಲ್ಲಿ ನಮಗೆ 84 ಸಾಕಾರಿ ತಂದೆ ತಾಯಿ ಸಿಕ್ಕಿದರು. ಯಾವ ಆತ್ಮಗಳು ನನ್ನ ಲೌಕಿಕ ಮಾತ್ಪಿತರಾಗುವಂತಹ ಪಾತ್ರದ ಅಭಿನಯ ಮಾಡಿದರು, ಪಾಲನೆಯನ್ನ ಮಾಡಿದರು. ಇಂದು ಎಲ್ಲ ಆತ್ಮಗಳಿಗೂ ಸಹ ಬಹಳ ಧನ್ಯವಾದಗಳು. ಈಗ ಪ್ರಪಂಚದ ಎಲ್ಲ ಆತ್ಮಗಳಿಗೂ ನಾವು ಕ್ಷಮೆಯನ್ನ ತೆಗೆದುಕೊಳ್ಳೋಣ. 84 ಜನ್ಮದ ಚಕ್ರಗಳಲ್ಲಿ ನಮ್ಮ ಮೇಲೆ ಯಾವುದೇ ರೀತಿಯಾದ ಕಷ್ಟವಿರಬಹುದು, ದುಃಖ ತಲುಪಿರಬಹುದು. ಹಿಂದೆ 63 ಜನ್ಮದಲ್ಲಿ ಮಾಯೆಗೆ ಅಧೀನರಾಗಿ ನಮ್ಮಿಂದ ಅವಶ್ಯವಾಗಿ ಏನೋ ಒಂದು ವಿಕರ್ಮ ಅವಶ್ಯವಾಗಿ ಆಗಿದೆ. ಇಂದು ಬಾಬಾರವರನ್ನ ಸಾಕ್ಷಿಯಾಗಿ ಮುಂದೆ ಇಟ್ಟುಕೊಂಡು ಆ ಎಲ್ಲ ಆತ್ಮಗಳ ಜೊತೆಯಲ್ಲಿ ಕ್ಷಮೆಯನ್ನ ತೆಗೆದುಕೊಳ್ಳೋಣ. ಯಾರಿಗೆಲ್ಲ ನಮ್ಮ ಮನಸ್ಸು ವಚನ ಕರ್ಮದಿಂದ ಸಂಬಂಧ ಸಂಪರ್ಕದ ಮುಖಾಂತರ ಎಂದಾದರೂ ಏನೇ ಆಗಿದ್ದರೂ ನಮ್ಮನ್ನ ಕ್ಷಮಿಸಿ. ಈಗ ಮನಸ್ಸಿನಲ್ಲಿ ಇಂತಹ ಚಿತ್ರವನ್ನ ಮೂಡಿಸಿಕೊಳ್ಳೋಣ. ಸಾಕಾರ ಸೃಷ್ಟಿ ಗ್ಲೋಬ್ ಸನ್ಮುಖದಲ್ಲಿ ಇದೆ. ಸಾಕಾರಿ ಸೃಷ್ಟಿಯಲ್ಲಿ ಎಲ್ಲ ಪಾತ್ರಧಾರಿ ಆತ್ಮಗಳಿಗೆ ನೋಡುತ್ತಿದ್ದೇವೆ. ಈಗ ಪಶ್ಚಾತ್ತಾಪದ ರೂಪದಲ್ಲಿ ನಮ್ಮ ಸ್ಥೂಲ ಹಸ್ತಗಳನ್ನು ಜೋಡಣೆಯನ್ನ ಮಾಡಿ ಕ್ಷಮೆಯನ್ನ ಕೇಳೋಣ. ಕ್ಷಮೆ ಕ್ಷಮೆ ಕ್ಷಮೆ. ಇಂದು ನಾವು ಮಧುರವಾದಂತಹ ಪ್ರಿಯ ಶಿವಬಾಬಾರವರಿಂದ ಕ್ಷಮೆಯನ್ನ ಕೇಳೋಣ. ಭಕ್ತಿ ಮಾರ್ಗದಲ್ಲಿ ಅಜ್ಞಾನದ ವಶ ನಮ್ಮಿಂದ ಎಂತಹ ಉಲ್ಟಾ ಸುಲ್ಟಾ ಮಹಿಮೆಯನ್ನ ಮಾಡುತ್ತಾ ನಮ್ಮ ಭಾಗ್ಯವನ್ನ ಕಳೆದುಕೊಂಡೆವು. ಇನ್ನೊಂದು ಕಡೆ ಕಣಕಣದಲ್ಲೂ ಭಗವಂತ ಇದ್ದಾನೆ ಎಂದು ಹೇಳಿದೆವು. ಆ ಎಲ್ಲ ತಪ್ಪುಗಳಿಗೆ ಮಧುರವಾದಂಥ ಬಾಬಾ ನಮ್ಮನ್ನು ಕ್ಷಮಿಸಿಬಿಡಿ. ನಾವಾತ್ಮಗಳು ತಮ್ಮ ಮಕ್ಕಳು ಕ್ಷಮೆಯನ್ನ ಯಾಚಿಸುತ್ತೇವೆ. ದಯೆಯ ಸಾಗರ ದಯಾಹೃದಯಿ ಬಾಬಾರವರು ನಮ್ಮನ್ನು ಕ್ಷಮಿಸಿಬಿಟ್ಟರು. ಧನ್ಯವಾದಗಳು ಬಾಬಾ, ಧನ್ಯವಾದಗಳು.
ಈಗ ನಾವು ಪ್ರಕೃತಿಯ 5 ತತ್ವಗಳ ಜೊತೆಯಲ್ಲೂ ಸಹ ನಾವು ಕ್ಷಮೆಯನ್ನ ತೆಗೆದುಕೊಳ್ಳೋಣ. ಸದಾಕಾಲದಿಂದ ನಮ್ಮ ಸಹಯೋಗಿಯಾಗಿದ್ದಾರೆ ಈ 5 ತತ್ವಗಳಿಗೂ ಸಹ ನಾವು ಧನ್ಯವಾದವನ್ನ ತಿಳಿಸೋಣ. ಓಂ ಶಾಂತಿ. ಓಂ ಶಾಂತಿ. ಈ ಬ್ರಾಹ್ಮಣ ಆತ್ಮಗಳೇ, ತಾವೆಷ್ಟು ಭಾಗ್ಯಶಾಲಿಯಾಗಿದ್ದೇವೆ. ಯಾರು ಸ್ವಯಂ ತ್ರಿಲೋಕಿನಾಥ ತ್ರಿಭುವನಪತಿ ಶಿವ ನಮ್ಮ ತಂದೆಯಾಗಿದ್ದಾರೆ. ಆದಿದೇವ ಬ್ರಹ್ಮ ನಮ್ಮ ತಾಯಿಯಾಗಿದ್ದಾರೆ. ಸ್ವಯಂ ಭಗವಂತ ಬಂದು ಯಾವ ಆತ್ಮನನ್ನ ದತ್ತು ಮಾಡಿಕೊಳ್ಳುತ್ತಾರೆ, ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಯಾರ ಒಂದು ಪಾಲನೆ ಸ್ವಯಂ ಈಶ್ವರ ತಂದೆಯಾಗಿ ಮಾಡುತ್ತಾರೆ. ಅಂತಹ ಆತ್ಮಗಳ ಖುಷಿಯ ಖಜಾನೆ ಕಡಿಮೆ ಇದೆಯೇ? ಜನ್ಮ ಜನ್ಮಾಂತರದಿಂದ ಅಲೆದಾಡುವಂತಹ ನಾವು ಆತ್ಮಗಳಿಗೆ ಪ್ರೀತಿಯ ಶಿವಬಾಬಾ ಸದ್ಗುರುವಾಗಿ ಸತ್ಯವಾದಂಥ ದಾರಿಯನ್ನು ತೋರಿಸಿದ್ದಾರೆ. ನಮಗೆ ಆಶ್ರಯವನ್ನು ನೀಡಿದ್ದಾರೆ. ನಮಗೆ 3 ಲೋಕಗಳ 4 ಯುಗಗಳ ಸ್ಮೃತಿಯನ್ನು ತಂದಿದ್ದಾರೆ. ಅರ್ಧ ಕಲ್ಪದಿಂದ ಮರೆಸುವಂತಹ ಆಟದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆವು. ಬಾಬಾರವರು ಬಂದು ನಮ್ಮನ್ನು ಅದರಿಂದ ಹೊರಗೆ ತೆಗೆದರು. ಸ್ಮೃತಿ ಸ್ವರೂಪರನ್ನಾಗಿ ಮಾಡಿದರು. ನಾವು ವಿಸ್ಮೃತಿ ಏಕೆ ಆಗುತ್ತೇವೆ? ಇಂದಿನಿಂದ ಸದಾ ನೆನಪಿಟ್ಟುಕೊಳ್ಳಬೇಕು, ನಾನು ಯಾರಾಗಿದ್ದೇನೆ. ನೆನಪನ್ನು ಮಾಡಿಕೊಳ್ಳಿ ತಮ್ಮ ಸ್ವಮಾನವನ್ನು. ಸ್ವಯಂ ಈಶ್ವರ ತಂದೆ ನಮಗೆ ನೀಡಿದ್ದಾರೆ. ಏ ಬ್ರಾಹ್ಮಣ ಆತ್ಮಗಳೇ, ತಾವು ದೇವತೆಗಳಿಗಿಂತ ಶ್ರೇಷ್ಠರಾಗಿದ್ದೀರಾ. ಆದಿದೇವನ ಡೈರೆಕ್ಟ್ ಸಂತಾನರಾಗಿದ್ದೀರಾ. ನಡೆಯಿರಿ, ಸ್ಥಿತರಾಗಿ ತನ್ನ ಶ್ರೇಷ್ಠ ಸ್ವಮಾನದಲ್ಲಿ. ನಾನು ದೇವತೆಗಳಿಗಿಂತ ಶ್ರೇಷ್ಠ, ಇಂತಹ ಮಹಾನ್ ಆತ್ಮನಾಗಿದ್ದೇನೆ. ಯಾರ ಒಂದು ಕೀರ್ತಿಯ ಯಶೋಗಾನ ಸ್ವಯಂ ಭಗವಂತ ಮಾಡುತ್ತಾರೆ. ವಾರೆ ಮೇ ಬ್ರಾಹ್ಮಣ ಆತ್ಮ ವಾ ವಾ. ಸ್ವಲ್ಪ ವಿಚಾರವನ್ನಂತೂ ಮಾಡಿ. ಆ ಪರಮ ಶಿಕ್ಷಕ ನಮಗೆ ಉಮಂಗ ಉತ್ಸಾಹವನ್ನ ಜಾಸ್ತಿ ಮಾಡುವುದಕ್ಕೆ ಬರುತ್ತಾರೆ. ಸೃಷ್ಟಿಯ ಆದಿ ಮಧ್ಯ
ಅಂತ್ಯದ ಎಲ್ಲ ರಹಸ್ಯವನ್ನು ನನಗೆ ತಿಳಿಸುತ್ತಿದ್ದಾರೆ. ಇಂತಹ ಜ್ಞಾನದ ಅಮೃತವನ್ನು ಕುಡಿಸುತ್ತಿದ್ದಾರೆ. ಯಾವುದರಿಂದ ನಾನಾತ್ಮ ಸದಾ ಸದಾ ಕಾಲಕ್ಕೋಸ್ಕರ ಅಮರನಾಗುತ್ತಿದ್ದೇನೆ. पढ़ाते हैं हम कितने भाग्यवान हैं, भगवान पढ़ाते हैं। हम कितने भाग्यवान हैं, भगवान पढ़ाते हैं। अजब नशा है गजब खुशी बेहद हर्षाते हैं। अजब नशा है गजब खुशी बेहद हर्षाते हैं। अगमा गोचर कहते जिसे हम सामने पाते हैं। अगम गोचर कहते जिसे हम सामने पाते हैं। अजब नशा है गजब खुशी बेहद हर्षाते हैं। अजब नशा है गजब खुशी बेहद हर्षाते हैं। हम कितने भाग्यवान हैं। ಮಧುರವಾದಂತಹ ಬಾಬಾ, ಹೆಜ್ಜೆ ಹೆಜ್ಜೆಯಲ್ಲಿ ಇಷ್ಟೊಂದು ಸಹಯೋಗವನ್ನ ನೀಡುತ್ತೀರಾ. ಎಷ್ಟು ಸಹಯೋಗಿಯಾಗುತ್ತೀರಾ ಬಾಬಾ. ಎಷ್ಟು ದಯೆ ಇದೆ ನನ್ನ ಮೇಲೆ. ಕೆಲಸವನ್ನ ತಾವು ಮಾಡುತ್ತೀರಾ. ಎಲ್ಲವೂ ನಮ್ಮದಾಗಿ ಬಿಡುತ್ತದೆ. ಇಂತಹ ಪಾರಲೌಕಿಕ ತಂದೆ, ಇಂತಹ ಶ್ರೇಷ್ಠವಾದಂತಹ ಮಿತ್ರ, ಇನ್ಯಾರದ್ದಾದರೂ ಇರುವುದಕ್ಕೆ ಸಾಧ್ಯವೇ? ಯಾವುದೇ ಆತ್ಮನಿಗೆ ಇಷ್ಟು ದೊಡ್ಡ ಪ್ರಾಪ್ತಿ ಭಾಗ್ಯದಿಂದ ಪ್ರಾಪ್ತಿಯಾಗುತ್ತದೆ. ಮತ್ತೆ ಮತ್ತೆ ಮನಸ್ಸಿನಿಂದ ಇದೇ ಗೀತೆಯನ್ನ ಆಡುತ್ತಾ ಹೋಗಬೇಕು. ವಾಹ ಬಾಬಾ ವಾಹ್ ವಾಹ್, ವಾಹ ನನ್ನ ಭಾಗ್ಯ ವಾಹ್ ವಾಹ್. ವಾ ಬ್ರಾಹ್ಮಣ ಆತ್ಮಗಳೇ ವಾ ವಾ. ಪೂರ್ಣ ಕಲ್ಪದಲ್ಲಿ ಇಂತಹ ಶ್ರೇಷ್ಠ ಸೌಭಾಗ್ಯ ಇದೇ ಸಮಯದಲ್ಲಿ ಸಿಗುತ್ತದೆ. ಬನ್ನಿ, ಈ ಆತ್ಮಿಕ ನಶೆಯಲ್ಲಿ ತೊಡಗೋಣ. ಇದೇ ಖುಷಿಯಲ್ಲಿ ಮನಸ್ಸು ನರ್ತನ ಮಾಡಲಿ. ನನ್ನಂತಹ ಅದೃಷ್ಟಶಾಲಿ ಈ ಪ್ರಪಂಚದಲ್ಲಿ ಮತ್ಯಾರೂ ಇಲ್ಲ. ಶಾಸ್ತ್ರಗಳಲ್ಲಿ ಯಾವ ಗಾಯನವಿದೆ? ಇದು ಬ್ರಾಹ್ಮಣ ಆತ್ಮಗಳದ್ದೇ ಆಗಿದೆ.
ಅಪ್ರಾಪ್ತಿಯಾದಂತಹ ಯಾವುದೇ ವಸ್ತು ಬ್ರಾಹ್ಮಣರ ಖಜಾನೆಯಲ್ಲಿ ಯಾವುದೂ ಇಲ್ಲ. ಹೃದಯದಿಂದ ಹೇಳಿ, ಮತ್ತೆ ಮತ್ತೆ ಹೇಳಿ, ನಾನು ಆತ್ಮ ಈಶ್ವರಿಯ ಖಜಾನೆಯಿಂದ ಸಂಪನ್ನನಾಗಿದ್ದೇನೆ. ನಾನು ಆತ್ಮ ಸಂತುಷ್ಟನಾಗಿದ್ದೇನೆ. ನನ್ನಂತಹ ಭಾಗ್ಯ ಯಾರದೂ ಇರುವುದಕ್ಕೆ ಸಾಧ್ಯವಿಲ್ಲ, ಯಾರದ್ದೂ ಇರುವುದಕ್ಕೆ ಸಾಧ್ಯವಿಲ್ಲ. जब से तुमको जाना है, दिल और नहीं कुछ चाहे अब, जब से तुमको जाना है। ओ मेरे मीठे बाबा, बस तू ही मेरा खजाना है। ओ मेरे मीठे बाबा, बस तू ही मेरा खजाना है। तेरी बात मुझे हर भाती है, श्रीमत परवारी जाऊं मैं। सुन करके तुमको ओ बाबा, अंदर का सुख पाऊं मैं। तेरी बात मुझे हर भाती है, श्रीमत परवारी जाऊं मैं। सुन करके तुमको ओ बाबा, अंदर का सुख पाऊं मैं। मेरा दिल तो बाबा तेरी मुरली का दीवाना है। ओ मेरे मीठे बाबा, बस तू ही मेरा खजाना है। ओ मेरे मीठे बाबा, बस तू ही मेरा खजाना है। ಈ ಆತ್ಮಗಳೇ ಸದಾ ಸ್ಮೃತಿ ಇರಬೇಕು. ಇಡೀ ವಿಶ್ವದ ದೃಷ್ಟಿ ನಾನು ಬ್ರಾಹ್ಮಣ ಆತ್ಮನ ಮೇಲೆ ಸ್ಥಿತವಾಗಿದೆ. ಯಾವ ಕರ್ಮವನ್ನು ನಾನು ಮಾಡುತ್ತೇನೆ ಅದು ವಿಶ್ವಕ್ಕೋಸ್ಕರ ಒಂದು ವಿಧಾನವಾಗಿ ಬಿಡುತ್ತದೆ. ಸದಾ ಕಾಲಕ್ಕೋಸ್ಕರ ಇದು ನೆನಪಾರ್ಥವಾಗಿ ಬಿಡುತ್ತದೆ. ತನ್ನ ಸತ್ಯ ಸ್ವರೂಪದಲ್ಲಿ ಸ್ಥಿತರಾಗಿ ಹಾಗೂ ನೆನಪನ್ನು ಮಾಡಿ ತಮ್ಮ ಸ್ವಮಾನವನ್ನು ನಾನು ಬ್ರಾಹ್ಮಣ ವಿಧಿವಿಧಾತನಾಗಿದ್ದೇನೆ, ನನ್ನ ಪ್ರತಿಯೊಂದು ಕರ್ಮ ಬರುವಂತಹ ಪ್ರಪಂಚಕ್ಕೋಸ್ಕರ ಒಂದು ನಿಯಮವಾಗುತ್ತಿದೆ. ಹೊಸ ವಿಶ್ವದ ನವನಿರ್ಮಾಣದ ಇಷ್ಟೊಂದು ದೊಡ್ಡ ಜವಾಬ್ದಾರಿ ನಾನಾತ್ಮನ ಮೇಲೆ ಇದೆ. ನಾನು ಜವಾಬ್ದಾರಿಯುತವಾದ ಆತ್ಮನಾಗಿದ್ದೇನೆ.
ಈಗ ಸ್ವಯಂವನ್ನು ಎದುರುಗಡೆ ಇರುವಂಥ ಆತ್ಮನಾಗಿ ನೋಡಿ ಚೆಕ್ ಮಾಡಿಕೊಳ್ಳಿ. ನನ್ನ ಯಾವುದೇ ಕರ್ಮೇಂದ್ರಿಯ ನಮಗೆ ಮೋಸ ಮಾಡುವುದಿಲ್ಲ ತಾನೇ? ಏನೆಲ್ಲ ಕಡಿಮೆಗಳಿದೆ, ನಿರ್ಬಲತೆಗಳಿದೆ, ಇಂದು ಅದನ್ನು ಈಗಿನಿಂದಲೇ ಪರಿವರ್ತನೆ ಮಾಡುವುದಕ್ಕೆ ದೃಢ ಸಂಕಲ್ಪವನ್ನು ಮಾಡೋಣ. ತನ್ನ ಮನಸ್ಸಿನಲ್ಲಿ ಒಂದು ಚಿತ್ರವನ್ನು ಮಾಡಿಕೊಳ್ಳಿ. ನಮ್ಮ ಎದುರುಗಡೆ ಒಂದು ದೊಡ್ಡ ಯಜ್ಞಕುಂಡವಿದೆ. ಶಿವಬಾಬಾರವರಿಂದ ರಚನೆಯಾಗಿರುವ ಈ ಯಜ್ಞದಲ್ಲಿ ಇಂದು ನಮ್ಮೆಲ್ಲ ಕಡಿಮೆಗಳನ್ನು ನಾವು ಸ್ವಾಹ ಮಾಡಿದೆವು. ತಮ್ಮ ಎದುರುಗಡೆ ಆ ಯಜ್ಞಕುಂಡದಲ್ಲಿ ಈ ವಿಕಾರಗಳನ್ನು, ಈ ಕಡಿಮೆ ಈ ಆಲಸ್ಯವನ್ನು ಸುಟ್ಟು ಹೋಗುವುದನ್ನು ನೋಡೋಣ. ಅಂದರೆ ಭಸ್ಮವಾಗುತ್ತಿದೆ. ಹಾಗೂ ಫೀಲ್ ಮಾಡಿ, ಈಗ ನಾನಾತ್ಮ ಒಂದು ಸತ್ಯವಾದ ಕಲೆರಹಿತ ವಜ್ರವಾಗಿದ್ದೇನೆ. ಆತ್ಮನ ಒಳಗಡೆಯಿಂದ ಎಲ್ಲ ತುಕ್ಕು ಸಮಾಪ್ತಿಯಾಗಿ ಭಸ್ಮವಾಗುತ್ತಿದೆ. ಹಾಗೂ ಮಸ್ತಕದ ಮಧ್ಯದಲ್ಲಿ ಆತ್ಮ ನಕ್ಷತ್ರ ಹೊಳೆಯುತ್ತಿದೆ. पाप धुल गए हैं, आत्मा चमक गई है, गुण ही गुण भरे हैं, खुशबू महक रही है, गुण ही गुण भरे हैं, खुशबू महक रही है, मन के पाप धुल गए हैं। प्रीतम प्यारा पाया, स्वर्ग नजर आया, प्रीतम प्यारा पाया, स्वर्ग नजर आया, खुशी ऐसी है बरसी, मिटा दुखों का साया, सुख के दीप जले हैं, अंधकार कहीं नहीं है, गुण ही गुण भरे हैं, खुशबू महक रही है, गुण ही गुण भरे हैं, खुशबू महक रही है, मन के पाप धुल गए हैं।
ಮಧುರವಾದಂತಹ ಬಾಬಾ, ನನಗೆ ಒಂದೇ ಆಸೆ ಇದೆ, ನಿಮ್ಮ ಸಂಘದಲ್ಲೇ ಇರಬೇಕು, ನಿಮ್ಮ ಸಂಘದಲ್ಲೇ ತಿನ್ನಬೇಕು. ನನ್ನ ಎಲ್ಲ ಲೆಕ್ಕಾಚಾರಗಳು ನಿಮ್ಮ ಜೊತೆಯಲ್ಲೇ ಇದೆ ಬಾಬಾ. ಬಾಕಿ ಎಲ್ಲ ಖಾತೆಗಳು ಸಮಾಪ್ತಿಯಾಗಿದೆ. ಈಗ ಈ ಪ್ರಪಂಚದ ಪ್ರತಿಯೊಂದು ವಸ್ತುವಿನಿಂದ ನಾನಾತ್ಮ ಸಂಪೂರ್ಣ ಬೆಗ್ಗರಾಗಿದ್ದೇನೆ. ನಾ ಯಾವುದೇ ವೈಭವದಿಂದ, ನಾ ಯಾವುದೇ ವ್ಯಕ್ತಿಯಿಂದ ನನ್ನ ಯಾವುದೇ ಸಂಬಂಧವಿಲ್ಲ. ನನ್ನ ಎಲ್ಲ ಸಂಬಂಧಗಳು ಒಬ್ಬ ತಂದೆಯ ಜೊತೆಯಲ್ಲಿ ಇದೆ. ನನಗಂತೂ ಒಬ್ಬ ಶಿವಬಾಬಾ ಅಷ್ಟೇ. ಅದ್ದಿನ ಎಲ್ಲ ಒಬ್ಬ ಬಾಬಾರವರಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ಒಬ್ಬರನ್ನ ನನ್ನವರು ಎಂದು ಹೇಳಿದೆ. ಬಾಕಿ ಎಲ್ಲ ಸಂಬಂಧಗಳು ಕತ್ತರಿಸಿ ಆಯಿತು. ನಾ ಯಾವುದೇ ಸಂಬಂಧ, ಮಿತ್ರರು, ಈ ದೇಹದ ಜೊತೆಯಲ್ಲೂ ಕೂಡ ನನಗೆ ಯಾವುದೇ ಸಂಬಂಧವಿಲ್ಲ. ತಂದೆ ಕೊಟ್ಟಿರುವಂಥ ಈ ಶರೀರ ತಂದೆಗೆ ಕೊಟ್ಟಿದ್ದೇನೆ. ಇಂದು ಈ ದೇಹದ ಬಂಧನದಿಂದನೂ ಸಹ ಮುಕ್ತನಾಗಿದ್ದೇನೆ. ಈಗ ಈ ದೇಹದಲ್ಲಿ ನಾನು ಅತಿಥಿಯಾಗಿದ್ದೇನೆ. इस दुनिया के सारे बंधन तोड़े हैं, सारे रिश्ते बाबा तुझ संग जोड़े हैं। अपना तो सदियों जन्मों का नाता है, भूल के तुझको कौन भला रह पाता है। सारा जहां, सारा जहां, सारा जहां तुझसे है बाबा। सारे जग पे है तेरा करम हो, सारे जग पे है तेरा करम। यादें तेरी बड़ी मन भावन, हर घड़ी है तुम्हारी लगन हो, हर घड़ी है तुम्हारी लगन। ಬಾಬಾ ತಿಳಿಸುತ್ತಾರೆ, ಮಕ್ಕಳೇ, ಏಕೆ ಮರೆತು ಹೋಗುತ್ತೀರಾ?
ಬಾಬಾರವರ ಅತಿ ಮುದ್ದಾದಂಥ ಮಕ್ಕಳಾಗಿದ್ದೀರಾ. ತಂದೆ ನಮಗೋಸ್ಕರ ಬಂದಿದ್ದಾರೆ. ಸದಾ ಈ ಸ್ಮೃತಿ ಇರಬೇಕು, ನಾನು ಬಾಬಾರವರ ಮುದ್ದಾದ ಮಗುವಾಗಿದ್ದೇನೆ. ಪ್ರಿಯವಾದಂತಹ ಮಗುವಂತೂ ಸದಾ ಉಯ್ಯಾಲೆಯಲ್ಲಿ ತೂಗುತ್ತಿರುತ್ತದೆ. 63 ಜನ್ಮ ಈ ದೇಹದ ಅಭಿಮಾನದ ಮಣ್ಣಿನಲ್ಲಿ ಇರುವಂತಹ ಎಷ್ಟು ಕೊಳಕಾಗಿದ್ದೆ. ಈಗ ಈ ದೇಹದ ಅಭಿಮಾನದ ಧರಣಿಯಿಂದ ದೂರವಾಗೋಣ. ನೆನಪನ್ನ ಮಾಡಿ ಬಾಬಾರವರ ಮಹಾವಾಕ್ಯವನ್ನು, ಎಲ್ಲಿಯವರೆಗೆ ಸ್ವಯಂವನ್ನು ಲೈಟಿನ ಕಾರ್ಬಿನ ಅನುಭವ ಮಾಡುವುದಿಲ್ಲ ಅಲ್ಲಿಯವರೆಗೆ ತಮ್ಮ ಮುಖಾಂತರ ಅನ್ಯರಿಗೆ ಸಾಕ್ಷಾತ್ಕಾರವಾಗುವುದಿಲ್ಲ. ನಡೆಯಿರಿ, ಈ ರೀತಿ ಅನುಭವ ಮಾಡಿ. ನಾನು ಪ್ರಕಾಶ ಸ್ವರೂಪ ಫರಿಷ್ಠೆಯಾಗಿದ್ದೇನೆ. ನನ್ನ ಸುತ್ತಮುತ್ತ 4 ಕಡೆ ಲೈಟ್ ಅಂದರೆ ಲೈಟ್ ಇದೆ. ಪ್ರಕಾಶವೆಂದರೆ ಪ್ರಕಾಶ. ಹೇಗೆ ಸೂರ್ಯನ ಕಿರಣಗಳ ಮಧ್ಯದಲ್ಲಿ ಸೂರ್ಯನ ರೂಪ ಕಂಡುಬರುತ್ತದೆ, ಈಗ ಅದರಂತೆ ನಾನು ಜ್ಯೋತಿ ಸ್ವರೂಪ ಆತ್ಮ ಈ ದಿವ್ಯ ಪ್ರಕಾಶದ ಕಾಯದಲ್ಲಿ ವಿರಾಜಮಾನನಾಗಿದ್ದೇನೆ. ನನ್ನ ಭಾಗ್ಯ ಎಷ್ಟು ಶ್ರೇಷ್ಠವಾಗಿದೆ. ನನಗೆ ಪ್ರಿಯವಾದ ಜೊತೆಗಾರ ಸಿಕ್ಕಿದ್ದಾರೆ. ಮಧುರವಾದಂಥ ಬಾಬಾರವರ ಜೊತೆ ಸಿಕ್ಕಿರುವ ಕಾರಣ ಪ್ರತಿಯೊಂದು ಕಾರ್ಯದಲ್ಲಿ ಖುಷಿಯ ಅನುಭವವಾಗುತ್ತಿದೆ. ಎಲ್ಲ ಜವಾಬ್ದಾರಿಗಳು ಪ್ರೀತಿಯ ಬಾಬಾರವರಿಗೆ ಅರ್ಪಣೆ ಮಾಡಿ ನಾನು ಫರಿಷ್ಠೆಯಾಗಿದ್ದೇನೆ. ಎಲ್ಲವನ್ನೂ ಬಾಬಾರವರಿಗೆ ಅರ್ಪಣೆ ಮಾಡಿ ನಾನು ಬಹಳ ಹಗುರತನದ ಖುಷಿಯ ಅನುಭವ ಮಾಡುತ್ತಿದ್ದೇನೆ. ನಾನು ಫರಿಷ್ಠ ನಿಶ್ಚಿಂತ ಚಕ್ರವರ್ತಿಯಾಗಿದ್ದೇನೆ. ಈಗ ಈ ಹಳೆಯ ಪ್ರಪಂಚದ ಯಾವುದೇ ಚಿಂತೆ ಇಲ್ಲ. ಚಿಂತೆ ಇತ್ತು ದೂರವಿರುವಂತಹ ಬ್ರಹ್ಮಾಂಡದಲ್ಲಿರುವ ತಂದೆಯ ಬಗ್ಗೆ. ಬಾಕಿ ಇನ್ನೇನು ಉಳಿದುಕೊಂಡಿತು? ಏನು ಚಿಂತೆ ಮಾಡಬೇಕು? ಯಾವುದೇ ಪರಿಸ್ಥಿತಿ ನನ್ನ ಸ್ಥಿತಿಯನ್ನು ಹೆಚ್ಚು ಕಡಿಮೆ ಮಾಡುವುದಕ್ಕೆ ಸಾಧ್ಯವಿಲ್ಲ. ನಾನು ಫರಿಷ್ಠ ಹಾರುವ ಪಕ್ಷಿಯಾಗಿದ್ದೇನೆ.
ನಾನು ಸ್ಪರ್ಶ ನಿವಾಸಿ ಅಲ್ಲ, ಹರ್ಷ ನಿವಾಸಿಯಾಗಿದ್ದೇನೆ. ಆಕಾಶದಿಂದ ದೂರ ಫರಿಷ್ಠೆಗಳ ಪ್ರಪಂಚದಲ್ಲಿ ಇರುವಂತಹ ನಾನು ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ. कहाँ ये आ गए हैं हम फरिश्तों के जहान में, उजली उजली रोशनी निराले आसमान में, निराले आसमान में। संसार से अलग ही ये संसार है बना दिया, तेरे वतन की याद ने दुनिया को भुला दिया। हमें तो ले लिया है अपने दिल में दिलाराम ने, हमने भी रख लिया तुम्हें आँखों के ही सामने, आँखों के ही सामने। जो दिखता वो छिपा लिया, छिपा है जो दिखा दिया, तेरे वतन की याद ने दुनिया को भुला दिया। हमें प्यार में समा लिया है, पास में बुला लिया है, पास में बुला लिया, वतन की याद ने दुनिया को भुला दिया। ಫರಿಷ್ಠೆ ಎಂದರೆ ಯಾರ ಪ್ರಪಂಚ ಒಬ್ಬ ತಂದೆಯವರಾಗಿದ್ದಾರೆ. ಇಂತಹ ಫರಿಷ್ಠೆಗಳೇ ಬಾಬಾರವರಿಗೆ ಪ್ರಿಯ ಎನಿಸುತ್ತಾರೆ. ಬನ್ನಿ ಪ್ರತಿಜ್ಞೆ ಮಾಡೋಣ, ಇಂದಿನಿಂದ ಒಬ್ಬ ತಂದೆಯ ವಿನಃ ನನಗೆ ಯಾರ ಜೊತೆಯಲ್ಲೂ ಸಂಬಂಧವಿಲ್ಲ. ನಾನು ನಿರ್ಬಂಧನ ಫರಿಷ್ಠೆಯಾಗಿದ್ದೇನೆ. ಮತ್ತೆ ಮತ್ತೆ ಸ್ಮೃತಿಯಲ್ಲಿ ತಂದುಕೊಳ್ಳಿ, ನಾನು ಫರಿಷ್ಠೆಯಾಗಿದ್ದೇನೆ. ಡಬಲ್ ಲೈಟ್ ಫರಿಷ್ಠೆ. ಇದೇ ಸ್ಮೃತಿ ಸ್ವಯಂನಲ್ಲಿ ಪರಿವರ್ತನೆ ತರುತ್ತದೆ. ಅನ್ಯರ ಮೇಲೂ ಸಹ ಇದರ ಅಂತರಾಳದ ಪ್ರಭಾವವಾಗುತ್ತದೆ. ಈಗ ತಮ್ಮ ಫರಿಷ್ಠಾ ರೂಪದಲ್ಲಿ ಬಾಬಾರವರ ಕೈಯನ್ನು ಹಿಡಿದುಕೊಂಡು ಸೂಕ್ಷ್ಮವತನದಿಂದ ಕೆಳಗಡೆ ಗ್ಲೋಬ್ ಮೇಲೆ ಬಂದು ಬಿಡಿ. ಹಾಗೂ ಗ್ಲೋಬಿನಿಂದ ಇಡೀ ಪೃಥ್ವಿಯ ದೃಶ್ಯವನ್ನು ನೋಡಿ.
ನೋಡಿ, ಇಡೀ ಪ್ರಪಂಚದಲ್ಲಿ 4 ಕಡೆ ಫರಿಷ್ಠೆ ಎಂದರೆ ಫರಿಷ್ಠೆ ಕಾಣಿಸುತ್ತಿದ್ದಾರೆ. ಹೇಗೆ ಬಿಳಿಯ ಮೋಡ ತುಂಬಿಕೊಂಡಿರುತ್ತದೆ, ಅದರಂತೆ ಎಲ್ಲ ಕಡೆ ಫರಿಷ್ಠೆಗಳೆಂದರೆ ಶ್ವೇತ ವಸ್ತ್ರದಲ್ಲಿ ಕಾಣಿಸುತ್ತಿದ್ದಾರೆ. ಸಂಪೂರ್ಣ ಬ್ರಾಹ್ಮಣ ಪರಿವಾರ ಫರಿಷ್ಠಾ ರೂಪದಲ್ಲಿ ಬಾಬಾರವರ ಸನ್ಮುಖದಲ್ಲಿ ಬಂದಿದ್ದಾರೆ. ಸೃಷ್ಟಿಯ ಎಲ್ಲ ಮನುಷ್ಯ ಆತ್ಮಗಳು, ಅವರೆಲ್ಲರ ದೃಶ್ಯ ನಮ್ಮ ಕಡೆ ಇದೆ. ನಮ್ಮನ್ನು ನೋಡಿ ಎಲ್ಲರೂ ಖುಷಿಯಾಗುತ್ತಿದ್ದಾರೆ. ಇಂತಹ ಅನುಭವ ಮಾಡುತ್ತಿದ್ದಾರೆ. ನಮ್ಮ ಇಷ್ಟ ದೇವದೇವಿಯರು ನಮ್ಮ ಸನ್ಮುಖದಲ್ಲಿದ್ದಾರೆ. ನಮ್ಮ ಮುಖಾಂತರ ಅವರೆಲ್ಲರಿಗೆ ಸಾಕ್ಷಾತ್ಕಾರವಾಗುತ್ತಿದೆ. ತಮ್ಮ ಇಷ್ಟ ದೇವನ ದರ್ಶನವನ್ನ ಪಡೆದು ಎಲ್ಲ ಆತ್ಮಗಳು ಖುಷಿಯಾಗುತ್ತಿದ್ದಾರೆ. ಮಂದಿರವಿರಬಹುದು, ಗುರುದ್ವಾರವಿರಬಹುದು, ಚರ್ಚ್ ಅಥವಾ ಮಸೀದಿ ಇರಬಹುದು. ಎಲ್ಲ ಕಡೆಯಿಂದ ಒಂದೇ ಶಬ್ದ ಹೊರಹೊಮ್ಮುತ್ತಿದೆ, ನನ್ನ ಬಾಬಾ ಬಂದಿದ್ದಾರೆ, ನನ್ನ ಬಾಬಾ ಬಂದಿದ್ದಾರೆ. स्वरूपा प्रगट होई तन ब्रह्मा रूपा, शिव का अलौकिक प्यार जो पाए, जन्म जन्म गुण गान वो गाए, गुण सागर शिव भाग्य विधाता, गतिदाता शिव सदगति दाता, जग रचता पालन करता, नर को नारायण करता, जग रचता पालन करता, नर को नारायण करता। रामेश्वर तुम, गोपेश्वर तुम, देवों के महादेवेश्वर तुम, संगम पर जो तेरा होए, जीवन मुक्ति क्षण में पाए, प्राण जो भर दे पत्थर में भी, जादूगर है ऐसे शिव ही, जग रचता पालन करता, नर को नारायण करता, जग रचता पालन करता, नर को नारायण करता। अमरनाथ वो अमर बनाता, प्यार का सागर धरती
धरती पे आता, नजरें उनकी जिन पर जाए, भव सागर से तर वो जाए, कौड़ी बदले रत्न लुटाए, रत्ना कर वो शिव कहलाए। जग रचता पालन करता, नर को नारायण करता। जग रचता पालन करता, नर को नारायण करता। ಓಡಾಡುತ್ತಾ ಪ್ರತಿಯೊಂದು ಕರ್ಮ ಮಾಡುತ್ತಾ ಇದೇ ಅನುಭವವಾಗಬೇಕು. ನಾನು ಫರಿಷ್ಠೆ ನಡೆಯುತ್ತಿದ್ದೇನೆ, ನಾನು ಫರಿಷ್ಠ ಮಾತನಾಡುತ್ತಿದ್ದೇನೆ. ಪ್ರತಿಯೊಂದು ಕರ್ಮ ಫರಿಷ್ಠೆಯಾಗಿ ಮಾಡಬೇಕಾಗಿದೆ. ಬನ್ನಿ ಸಂಕಲ್ಪ ಮಾಡೋಣ. ಇಂದಿನಿಂದ ಈ ಅಲೌಕಿಕ ಸ್ಥಿತಿಯಲ್ಲಿ ಸ್ಥಿತರಾಗಿರುತ್ತೇವೆ. ತಮ್ಮ ಫರಿಷ್ಠ ಸ್ವರೂಪದಲ್ಲಿ ಸ್ಥಿತರಾಗಿ ಪ್ರತಿಯೊಂದು ಕಾರ್ಯವನ್ನು ನಿಮ್ಮ ನೆನಪಿನಲ್ಲಿ ಮಾಡುತ್ತೇವೆ ಬಾಬಾ. ಬಹಳ ಹಗುರ ಡಬಲ್ ಲೈಟ್ ಆಗಿ ಇರುತ್ತೇವೆ.